नमस्कार मध्यान अग्र वार्ते स्वागत नानु पृथ्वीराज हरनहल्ली मैसूर गैंग रेप प्रकरण के संबंध पट्टंते अकामुकरन्ना नीचरन्ना पोलीसरु बंधिसुवल्लि यशस्वी आगिद्दारे रेप केस नल्लि ऐवरन्ना अरेस्ट माडिद्देवे अंत डीजीपी आगिरुवंत प्रवीण सूद अवरु हेळिकेयन्नु नीडिद्रु सुद्दिगोष्ठियन्नु माडि बंधित एल्लरू कूड तमिळुनाडु निवासिगळु अंतनू कूड माहितियन्न नीडिद्रु डीजीआईजीपी आगिरुवंत प्रवीण सूद ಒಬ್ಬ 17 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವ ಅಂತ ಕೂಡ ಮಾಹಿತಿಯನ್ನ ನೀಡಿದ್ದಾರೆ ಅಂದ್ರೆ ಬಂಧಿಸಿರುವಂತ ಐವರಲ್ಲಿ ಒಬ್ಬ 17 ವರ್ಷಕ್ಕಿಂತ ಕಡಿಮೆ ವಯಸ್ಸಿರುವಂತವನು ಅಂತ ಹೇಳಿರುವಂತದ್ದು ಕೆಲಸಕ್ಕಾಗಿ ಆರೋಪಿಗಳು ಮೈಸೂರಿಗೆ ಬರ್ತಾ ಇದ್ದರು ಊರಿಗೆ ಹೋಗುವ ಮುನ್ನ ಕುಡಿತಾ ಇದ್ದರು ಅಂತ ಕೂಡ ಮಾಹಿತಿಯನ್ನ ಹೇಳಿರುವಂತದ್ದು ನಮ್ಮ ತಂಡಕ್ಕೆ ನಾನು ಅಭಿನಂದಿಸುತ್ತೇನೆ ಪ್ರತಾಪ್ ರೆಡ್ಡಿ ನೇತೃತ್ವದ ತಂಡಕ್ಕೆ ಅಭಿನಂದನೆ ತನಿಖಾ ತಂಡಕ್ಕೆ 5 ಲಕ್ಷ ಬಹುಮಾನವನ್ನ ಕೂಡ ಘೋಷಣೆ ಮಾಡಿದ್ರು डीजीआईजीपी प्रवीण सूद आरु जनरली ओर्व नापत्ते आगिदाने टोटल आगि आरु जन अदरली ओब्ब अपस्कैंड आगिदाने ऐवरन्न नावु बंधिसिद्देवे अंत माहितियन्न नीडिद्रु शीघ्रदल्ले आतनन्न नावु बंधिसुत्तेवे डीजीपी आगिरुवंत प्रवीण सूद मैसूरिनल्लि सुद्दिगोष्ठियन्न नडेसि ई ओंदु प्रकरणक्के संबंधपट्टंते माहितियन्न नीडिद्रु ऐ वांट टु अनौंस दट ई केस अल्लि 5 मंदिगे नावु अरेस्ट माडिदीवि मंदी यारो अगेन हाई कोर्ट आर्डर तक ना जास्ती डिटेल्स नम को बरल्ला दिस फाइव पीपल आर ऑल बिलोंगिंग टू तिरुपुर इन तमिलनाडु आवाग आवाग मैसूर सिटी के बरते बेसिकली लेबर क्लास वर्कर्स वायर वायरिंग कारपेंट्री ड्राइवर्स सेवेंथ क्लास ओद्दिदारे एंथ क्लास ओद्दिदारे जुवेनाइल कूड़ा सेवेंटीन इयर एज बट कन्फर्म इदु नावु हेळ्ता इरोदु बहळ प्रिलिमिनरी इंट्रोगेशन मेले नावु एक्चुअली नमगे बिट्रे नावु इन्नू 24 अवर्स इन्नू इन्वेस्टिगेशन इंट्रोगेशन माडी तमगे तिळिसबेकित्तु बट नम गोत्तिदे तम कंपल्शन्स सो प्रिलिमिनरी इनफार्मेशन प्रकार ओब्रु जुवेनाइल इद्दारे 17 इयर्स बट सब्जेक्ट टू कन्फर्मेशन आदरे तमगे गोत्तिदे ईगा जुवेनाइल आक्ट अल्ली कूड स्वल्प बदलावणे बंदिवे हिंदे जुवेनाइल डेफिनेशन अंद्रे लेस देन 18 इयर्स निर्भया केस आदमेले जुवेनाइल डेफिनेशन चेंज आगिदे विद रिस्पेक्ट टू सीरियस केस यावाग ओंदु बहळ सीरियस केस इद्रे सीरियस क्राइम इद्रे अदरल्ली बियॉन्ड 16 आल्सो दे विल बी ट्रायल्ड बाय द कोर्ट एज यूजुअल इजंट इट सो अवरदु बट नाउ एज कन्फर्म माडिद नंतर वेदर रेगुलर कोर्ट गे अवर ट्रायल आगुत्ते अथवा जुवेनाइल कोर्ट कलस परिशील केस डिटेक्शन बग्गे जस्ट 5 मिनट्स मुंचे सन्मान्य गृह सचिव फस्ट नम्म कड़ेंदा टीम कूड़ा 5 लक्ष रूपये रिवार्ड घोषणे माड़ी अंत अदक्के अवरु हेळिदागे निन्ने ओंदु 5 लक्ष रूपये बेरे केस रिवार्ड अनौंस माडिदे ई केस अल्ली कूड़ा 5 लक्ष रूपये रिवार्ड अनौंस माड्तिद्दीनि आदरे रिवार्ड मुख्य अल्ल ಅದು ಇನ್ಸಿಡೆಂಟಲ್ ಇದು ಡಿಟೆಕ್ಷನ್ ನಾವು ರಿವಾರ್ಡ್ ಕೋಸ್ಕರ ಯಾರು ಮಾಡಲ್ಲ ದಿಸ್ ಇಸ್ ಜಸ್ಟ್ ಟು ಕೀಪ್ ದೇರ್ ಮೊರಲ್ ಎಲ್ಲರೂ ಸೇರಿ ಟೀಮ್ ಮಾಡಿದ್ದಾರೆ ಇದು ಇಂತ ಕೇಸ್ ಡಿಟೆಕ್ಷನ್ ಮಾಡುವಾಗ ಸಿಟಿ ಅವರು ರೂರಲ್ ಅವರು ಹಾಸನ್ ಅವರು ಏನು ವ್ಯತ್ಯಾಸ ಇಲ್ಲ ಎಲ್ಲರೂ ಸೇರಿ ಕೆಲಸ ಮಾಡಿದ್ದಾರೆ 6 ಜನ ಇದ್ದಾರೆ ಒಬ್ಬರು ಎಬ್ಸ್ಕಾಂಡಿಂಗ್ ಒನ್ ಅಮಂಗ್ ದ ಫೈವ್ ಎಸ್ ಹೌದು ಪೊಲೀಸ್ ಕಸ್ಟಡಿ ತಗೊಳ್ತೀವಿ ನೋ ನಾವು ಇಲ್ಲಿಂದ ಹಿಡಿದಿದ್ದೀವಿ ಆಫ್ಟರ್ ದಿ ಇನ್ಸಿಡೆಂಟ್ ಮೈಸೂರಿಗೆ ಅದು ನಾವು ನೋಡಬೇಕಾಗುತ್ತೆ ಕಾರಣ ಬಹಳ ಡಿಟೇಲ್ಡ್ ಚರ್ಚೆ ನಾವು ಆಫೀಸರ್ಸ್ ಮಾಡಬೇಕಾಗುತ್ತೆ ಅದಕ್ಕೆ ಏನು ಕಾರಣ ಒಂದು ಕಾರಣ ಇರಲಿಕ್ಕೆ ಇಲ್ಲ ಸುಮಾರು ಕಾರಣ ಇರಬಹುದು ಬಟ್ In the end, I would like to say that Mysore is one of the safest city even today in the country. Let us not let one incident, let us not paint the whole Mysore city
ಬೈ ದಿ ಸೇಮ್ ಬ್ರಷ್ ಟ್ರಯಲ್ ಮಾಡುವಾಗ ಈಗ ಇದು ಒಂದು ಬಹಳ ಜಘನ್ಯ ಅಪರಾಧ ನಾನು ನಮ್ಮ ಎಡಿಜಿ ಲಾ ಅಂಡ್ ಆರ್ಡರ್ ಅವರಿಗೂ ಹೇಳಿದ್ದೀನಿ ಕೂಡ ಅವರು ಆಗಲೇ ಕ್ರಮ ತಗೊಂಡಿದ್ದಾರೆ ವಿ ವಿಲ್ ಟ್ರೈ ಟು ಫೈಲ್ ದ ಚಾರ್ಜ್ ಶೀಟ್ ಆಸ್ ಸೂನ್ ಆಸ್ ಪಾಸಿಬಲ್ ಎಫ್ಎಸ್ಎಲ್ ಟೀಮ್ ಫುಲ್ ಟೈಮ್ ಕೆಲಸ ಮಾಡ್ತಾನೆ ಇದ್ದಾರೆ ಆದಷ್ಟು ಜಲ್ದಿ ಎಫ್ಎಸ್ಎಲ್ ಇನ್ವೆಸ್ಟಿಗೇಷನ್ ಏನು ಸೈಂಟಿಫಿಕ್ ಎವಿಡೆನ್ಸ್ ಏನಿದೆ ಅದು ತಗೊಂಡು ವಿ ವಿಲ್ ಟ್ರೈ ಟು ಫೈಲ್ ಚಾರ್ಜ್ ಶೀಟ್ ಆಸ್ ಸೂನ್ ಆಸ್ ಪಾಸಿಬಲ್ and I will also request honorable high court to expedite the trial of this case trial madidre nam kadeinda special prosecutor bekadre special prosecutor haaktivi fsl do en beku adu haaktivi trial jaldi madak prayatan martivi so that apradhigalige adashtu jaldi saje sikbeku aa prayatan nam ಸೋ ಫಾರ್ ವಿ ಹ್ಯಾವ್ ನಾಟ್ ಹರ್ಡ್ ಆಫ್ ಬ್ಲಾಕ್ ಮೇಲ್ ಪತ್ರಿಕೆದಲ್ಲಿ ನ್ಯೂಸ್ ಪೇಪರ್ಸ್ ಅಲ್ಲಿ ನಾವು ಬಹಳಷ್ಟು ಇನ್ಫಾರ್ಮೇಶನ್ ಓದ್ತಾ ಇದೀವಿ ಬಟ್ ಅದು ನಮಗೆ ಅಂತೂ ಎಲ್ಲೂ ಸಿಕ್ಕಿಲ್ಲ ಡಿಜಿ ಐಜಿಪಿ ಆಗಿರುವಂತಹ ಪ್ರವೀಣ್ ಸೂದ್ ಅವರು ಮೈಸೂರಿಗೆ ಹೋಗಿ ಅಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಬಂಧಿತರಾಗಿರುವಂತವರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರು ಈ ಕಾಮುಕರು ಈ ನೀಚರ್ ಏನಿದ್ದಾರೆ ಅವರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ರು ಟೋಟಲ್ ಆಗಿ ಈ ಒಂದು ಪ್ರಕರಣದಲ್ಲಿ 6 ಜನರು ಇರುವಂತದ್ದು ಅದರಲ್ಲಿ 5 ನಾವು ಬಂಧಿಸಿದ್ದೇವೆ ಒಬ್ಬ ಅಪ್ರಾಪ್ತ ಕೂಡ ಇದರಲ್ಲಿ ಇರುವಂತದ್ದು 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವ ಒಬ್ಬ ಅಪ್ರಾಪ್ತ ಇದ್ದಾನೆ ಅಂತಾನು ಕೂಡ ಹೇಳ್ತಾ ಇದ್ರು ಪ್ರವೀಣ್ ಸೂದ್ ಅವರು ಇನ್ನ ಅವ್ರು ಏನೇನೆಲ್ಲ ಕೆಲಸ ಮಾಡ್ತಾ ಇದ್ರು ಎಷ್ಟು ಓದಿದ್ರು ಎಲ್ಲದ್ರ ಬಗ್ಗೆ ಕೂಡ ಡೀಟೇಲ್ಸ್ ಅನ್ನ ನೀಡ್ತಾ ಇದ್ರು ಇಲ್ಲಿ ಪ್ರಮುಖವಾಗಿ ಪ್ರಾಥಮಿಕ ಹಂತದ ಮಾಹಿತಿ ಏನೆಲ್ಲ ಸಂಗ್ರಹಿಸಿದ್ದಾರೆ ಪೊಲೀಸರು ಅದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ನೀಡ್ತಾ ಇದ್ರು ಪ್ರವೀಣ್ ಸೂದ್ ಅವರು ಆರೋಪಿಗಳು 7-8 ಕ್ಲಾಸ್ ಅನ್ನ ಓದ್ಕೊಂಡಿರುವಂತದ್ದು ಅಷ್ಟೇ ಒಬ್ಬ ಚಾಲಕ ಇನ್ನೊಬ್ಬ ಕಾರ್ಪೆಂಟರ್ ಆಗಿದ್ದ ಈ ರೀತಿಯಾಗಿ ಬಂದಿದ್ದಂಥವ್ರು ಕಾರ್ಮಿಕರು ಟೋಟಲ್ ಆಗಿ 5 ನಾವು ಬಂಧಿಸಿದ್ದೇವೆ ಅಂತ ಪ್ರವೀಣ್ ಸೂದ್ ಅವರು ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಈ 5 ಮಂದಿ ಯಾರು ಅಗೇನ್ ಹೈಕೋರ್ಟ್ ಆರ್ಡರ್ ತಕ್ಕಂತೆ ನಾವು ಜಾಸ್ತಿ ಡೀಟೇಲ್ಸ್ ನಮ್ಗೆ ಕೊಡಕ್ ಬರಲ್ಲ ಆದರೆ ದೀಸ್ 5 ಪೀಪಲ್ ಆರ್ ಆಲ್ ಬಿಲಾಂಗಿಂಗ್ ಟು ತಿರುಪುರ್ ಇನ್ ತಮಿಳ್ನಾಡು ಆವಾಗ ಆವಾಗ ಮೈಸೂರು ಸಿಟಿಗೆ ಬರ್ತಿದ್ರು ಅವರು ಬೇಸಿಕಲಿ ಲೇಬರ್ ಕ್ಲಾಸ್ ವರ್ಕರ್ಸ್ ವೈರಿಂಗ್ ಮಾಡಿದವರು ಕಾರ್ಪೆಂಟ್ರಿ ಮಾಡಿದವರು ಡ್ರೈವರ್ಸ್ ಒಬ್ರು 7th ಕ್ಲಾಸ್ ಓದಿದ್ದಾರೆ ಒಬ್ರು 8th ಕ್ಲಾಸ್ ಓದಿದ್ದಾರೆ ಕೆಲವೊಬ್ರು ಓದಿಲ್ಲ ಒಬ್ರು ಜುವೆನೈಲ್ ಕೂಡ ಇದ್ದಾರೆ ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ ಎಸ್ ಗಂಗಾಧರ್ 5 ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಆಗಿರುವಂತದ್ದು ಒಬ್ಬ ಅಪ್ಸ್ಕ್ಯಾಂಡ್ ಆಗಿದ್ದಾನೆ ಯಾವ ರೀತಿಯಾಗಿ ಕ್ಲೂ ಎಲ್ಲ ಸಿಕ್ತಂತೆ ಬಂಧಿಸುವಲ್ಲಿ ಯಾವ ರೀತಿಯಾಗಿ ಯಶಸ್ವಿ ಆದ್ರಂತೆ ಪೊಲೀಸರು ಅಂತ ಎಸ್ ಪೃಥ್ವಿರಾಜ್ ಕೊನೆಗೂ ಕೂಡ ಮೈಸೂರಲ್ಲಿ ನಡೆದಂತಹ ಒಂದು ಗ್ಯಾಂಗ್ ರೇಪ್ ಪ್ರಕರಣ ಸಂಬಂಧಪಟ್ಟಂತೆ ಅದರ ಆರೋಪಿಗಳನ್ನು ಬಂಧಿಸುವ ಮೂಲಕ ಆ ಪೊಲೀಸರ ಒಂದು ಕಾರ್ಯಾಚರಣೆ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು ಈ ಪ್ರಕರಣದಲ್ಲಿ ಈಗ 5 ಆರೋಪಿಗಳನ್ನ ಬಂಧನ ಮಾಡಲಾಗಿದೆ ಅದರಲ್ಲಿ ಓರ್ವ ಬಾಲಾಪರಾಧಿ ಕೂಡ ಇದ್ದಾನೆ ಅನ್ನೋ ಬಗ್ಗೆ ಡಿಜೆಐಜಿಪಿ ಪ್ರವೀಣ್ ಸುದೂರ್ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತೊಬ್ಬ ಆರೋಪಿ ಕೂಡ ಇದ್ದು ಆತ ಎಸ್ಕೇಪ್ ಆಗಿದ್ದು ಆತನಿಗಾಗಿ ಕೂಡ ಈಗ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ ಇವರು 5 ಕೂಡ ಏನು ತಮಿಳುನಾಡಿನ ತಿರುಪುರ್ನ ಮೂಲದವರು ಈ 5 ಕೂಡ ಮೈಸೂರಿನಲ್ಲಿ ಮೈಸೂರಿಗೆ ಆಗಾಗ ಬರ್ತಿದ್ರು ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಜೊತೆಗೆ ಈ ಓರ್ವ ಡ್ರೈವರ್ ಕೂಡ ಈ ಕೇಸಲ್ಲಿ ಅರೆಸ್ಟ್ ಆಗಿದ್ದಾನೆ ಆತ ತರಕಾರಿಯನ್ನು ಹಾಕೊಂಡು ಇಲ್ಲಿ ಬಂಡಿಪಾಳ್ಯ ಮೈಸೂರಿನ ಬಂಡಿಪಾಳ್ಯದ APMC ಮಾರ್ಕೆಟ್ಗೆ ಆಗ ಬರೆದಂತಹ ಸಂದರ್ಭದಲ್ಲಿ ಅವರ ಜೊತೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಪಾರ್ಟಿಗಳನ್ನ ಮಾಡೋದು ಕುಡಿದು ಇಲ್ಲಿಂದ ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ರು 24ನೇ ತಾರೀಕು ಅವತ್ತು ರಾತ್ರಿ ಸಂಜೆ ಕೂಡ ಇವರು ಪಾರ್ಟಿಯನ್ನ ಮಾಡಿ ಕುಡಿದು ನಂತರ ಅಲ್ಲಿಂದ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಈ ಒಂದು ಸಂತ್ರಸ್ತ ಯುವತಿ ಮತ್ತೆ ಅಲ್ಲವರ ಸ್ನೇಹಿತರು ಕೂಡ ಇರೋದನ್ನ ಗಮನಿಸಿ ಅಲ್ಲಿ ಅವರನ್ನ ರಾಬರಿ ಮಾಡೋ
ಮಾಡುವಂತಹ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ 3 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾರೆ, ಜೊತೆಗೆ ಅವರಿಂದ ಅವರ ತಂದೆಗೆ ಕೂಡ ಫೋನ್ ಮಾಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆಗ ಇವರು ಕೂಡ ಏನು ಹಣಕ್ಕೆ ಒಪ್ಪೋದಿಲ್ಲವೋ ಆ ಸಂದರ್ಭದಲ್ಲಿ ಈ ಒಂದು ಅತ್ಯಾಚಾರಕ್ಕೆ ಮುಂದಾಗ್ತಾರೆ ಅನ್ನೋ ಬಗ್ಗೆ ಡಿಜಿಐಜಿಪಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸದ್ಯ ಅದರಲ್ಲಿ 3 ಜನ ಒಬ್ಬ ಕಾರ್ಪೆಂಟರ್ ಕೆಲಸವನ್ನ ಮಾಡ್ತಾ ಇದ್ರೆ, ಮತ್ತೊಬ್ಬ ಡ್ರೈವರ್, ಮತ್ತೊಬ್ಬ ವೈರಿಂಗ್ ಕೆಲಸವನ್ನ ಮಾಡ್ತಾ ಇದ್ದ ಅಂತ ಹೇಳಿ. ಇವರು ಆಗಾಗ ಮೈಸೂರಿಗೆ ಬರೋದು, ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೋದು, ಅಂದ್ರೆ ಈ ರೀತಿ ಕಟ್ಟಡ ಕಾರ್ಮಿಕರಾಗಿ ಏನಿದ್ರು, ಇವರು ಕಟ್ಟಡಗಳಲ್ಲಿ ನಿರ್ಮಾಣ ಹಂತದ ಕಟ್ಟಡಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಜೊತೆಗೆ ಇನ್ನು ಮೈಸೂರಿನಲ್ಲಿ ಕೂಡ ಅಂದ್ರೆ ಮೈಸೂರಿನ ಕೆಲ ಅಧಿಕಾರಿಗಳು ಇನ್ನು ಅವರನ್ನ ಸದ್ಯ ವಿಚಾರಣೆಗಳು ಒಳಪಡಿಸಿದ್ದಾರೆ. ಅದಲ್ಲದೆ ಈ ಬಂಧಿತ ಆರೋಪಿಗಳಿಗೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ, ನಮಗೆ ಮಾಹಿತಿ ಸಿಕ್ಕಿದೆ. ತಮಿಳುನಾಡಿನಲ್ಲಿ ಅಲ್ಲಿ ಕೂಡ ಅಪರಾಧ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಈ ಬಂಧಿತ ಆರೋಪಿಗಳಲ್ಲಿ ಡ್ರೈವರ್ ಮತ್ತೆ ಇನ್ನಿಬ್ಬರು ಆರೋಪಿಗಳು ತುಂಬಾ ಅಂದ್ರೆ ಈ ಹಿಂದೆ ಅಂದ್ರೆ ತಮಿಳುನಾಡಿನಲ್ಲಿ ಕೂಡ ಒಂದು 2-3 ಪ್ರಕರಣಗಳಲ್ಲಿ ಅವರು ಭಾಗಿಯಾಗಿದ್ರು. ಜೊತೆಗೆ ಮೈಸೂರಿನಲ್ಲೂ ಕೂಡ ರಾಬರಿ ಪ್ರಕರಣಗಳಲ್ಲಿ ಅವರು ಭಾಗಿಯಾಗಿರೋ ಬಗ್ಗೆ ಮಾಹಿತಿ ಇದೆ ಹೇಳಲಾಗ್ತಾ ಇದೆ. ಸದ್ಯ ಅದರ ಬಗ್ಗೆ ಕೂಡ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೂಡ ವಿಚಾರಣಾ ಹಂತದಲ್ಲಿ ಸರಿಯಾಗಿ ಅವರು ಆ ಮಾಹಿತಿಯನ್ನ ಬಿಟ್ಕೊಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ, ಅಂದ್ರೆ ಆರೋಪಿ ಬಂಧಿತ ಆರೋಪಿಗಳು ಬಾಯಿ ಬಿಡ್ತಾನೆ ಅಂತ. ಹೀಗಾಗಿ ಮತ್ತೊಬ್ಬ ಆರೋಪಿ ಎಸ್ಕೇಪ್ ಆಗಿದ್ದು ಆತನಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇರುವಂತದ್ದು. ಈಗ ಡಿಜಿಐಜಿಪಿ ಅವರು ಅವರನ್ನ 5 ಮಂದಿ ಆರೋಪಿಗಳನ್ನ ನಾವು ಬಂಧನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. 24 ಗಂಟೆ ಒಳಗಡೆ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಬೇಕು. ಪ್ರೈಮರಿ ಮಾಹಿತಿಯನ್ನ ಮಾತ್ರ ಡಿಜಿಐಜಿಪಿ ನೀಡಿದಂತದ್ದು ಮಾಧ್ಯಮಗಳಿಗೆ. ಈಗ ಆಲ್ರೆಡಿ ಕರ್ಕೊಂಡು